ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡಕ್ಕಾಗಿಯೇ ಹೋರಾಡಿ ನಾಂದವ್ರನ್ನ ಮಣ್ಣ ಮುಗಿಸಿ ಎದುರು ಬಂದ ನೀರು ಬಗೆದು ಸುಟ್ಟು ಹಾಕಿರುವ ಈ ವಾದ್ರಾಜ್ ದುಡ್ಡಿನ್ಯಾಗ ದೊಡ್ಡವ ಈ ವಾದ್ರಾಜ್, ದೌಲತ್ನ್ಯಾಗ ಈ ವಾದ್ರಾಜ್, ಜಯ್ಯನ ಮುಂದೆ ಹುಟ್ಟಿಕೊಂಡು ಹುಟ್ಟಿದವ ಈ ವಾದ್ರಾಜ್. ಇಂಥ ವಾದ್ಯರಾಜನಿಗೆ ರಕ್ತ ಸಾಯಿಸ್ತೋಟನಲ್ಲ ಆ ಪರಶುರಾಮ. ವೀರ ಪರಶುರಾಮ ನಾನೇ ವೀರ ಪರಶುರಾಮನೆ ಅಂದು ನನ್ನೊಂದಿಗೆ ರಕ್ತ ಸಾಧಿಸ್ತಾ ಇರ್ತನಲ್ಲ ಆ ಬಡ ಕೊಂಡೆ ಪರಶುರಾಮ. ನನ್ನ ರಕ್ತ ಸಂಬಂಧದ ಆಸ್ತಿಗಳಿಗೆ ನೀವನ್ನ ತಮ್ಮಂದಿರ ಕೈ ಹಾಕಿ ಕೇಸ್ ಮುಂದುವರಿಸಿರಂದಾಗ ನನ್ನ ಹಣದ ರಹಸ್ಯ ಹೋದರು. ನನ್ನ ವಕೀಲ ರಾಜನಿಂದ ಅದನ್ನು ದಕ್ಕಿಸಿಕೊಳ್ಳೇ ಬಿಡಲಾರೆ. ಇದೇ ನನ್ನ ಬಲವಾದ ಛಲ. ಲಕ್ಷ್ಮೀಪತಿ, ಏ ಲಕ್ಷ್ಮೀಪತಿ, ಏ ಮಗನ ಲಕ್ಷ್ಮೀಪತಿ, ಯಾರೋ ಕರ್ದಂಗತ್ತಪ್ಪ ನೋಡಿ ತಂಪ ಹಾಕ್ರಿ ಅಲ್ಲ. ದಣ್ಯಾರ ನೀವು ಕರ್ದ ನನ್ನ ದಣ್ಯಾರ ಹೇಳ್ರಿಪ್ಪ, ಅವ್ರ ಏನಂತ ಹೇಳ್ರಿ. ನನ್ನ ತಂದೆ ಪೂಜ ರಾಜನ ಹೆಸರಿದ್ದ ಆಸ್ತಿನಲ್ಲ ನನ್ನ ಅಣ್ಣನ ಹೆಸರು ಕಡಿಮೆ ಮಾಡಿಸಿ ಎಲ್ಲ ಆಸ್ತಿ ರೆಡಿ ಮಾಡಿದವಲ್ಲ. ಕೇಂದ್ರ ನಾಯತ್ರ ಒಳಗೆ ಭಾಳ ಕೆಟ್ಟ ಕಿಂಗ್ನ ಅದನ್ನ ತಯಾರು ಮಾಡಕ್ಕೆ ಒಬ್ಬನ ಇಟ್ಟರೆ ಮಾತು ನನಗೆ ಅಸಿಸ್ಟೆಂಟ್ನ ತಯಾರಿಸಿ ದಣ್ಯಾರ ಒಂದು 15-20 ದಿನ ಆತ್ ನೋಡ್ರಿಪ್ಪ. ಅದ ಅವನ ಮಗ ಶಿವರಾಜನ ಸುಳ್ಳು ಇದೆ. ಚೇ ನಮ್ಮ ನೋಡ್ರಿ ಸೂಸು ಮಾಡ್ಕೋತಾವ್ರಿ ಅವು ಒಂದ ಎರಡು ಆಗೇ ಬಿಡ್ತಾವ. ಅವ್ರದ್ದು ಬಗಿನ ಹದೈತಿ. ನೀವು ಏನು ಆವಾಜ್ ಹಾಕಿಲ್ಲ, ನಿಮ್ಮದು ಬಂದೂಕು ತೋರಿಸಿಲ್ಲ ಅಂದ ಊರು ಖಾಲಿ ಮಾಡ್ಯಾನ್ರಿಪ್ಪ. ಹಿಂದಿನಂತೆ ಮುಂದೆ ಅಂದಾದರು ಆ ಹಂದಿ ಕಲಿಸ್ಕೊಂಡೆ ರಕ್ತ ಎಲ್ಲರಿಗೂ ಸಿಂಧೂರ ತಿಳ್ಕಬೇಕಿದೆ ನೀ ಮಧುರವಾದ ನಮ್ಮ ಬಾಂಧವ್ಯಕ್ಕೆ ಬಡಿಸಿರುವ ತೆಗೆದು ಅವರ ಬಾಯಿಗೆ ಊರ್ಗೋಲವಾಗಿರುವ ಆ ರಾಮನ ಮನೆಗೆ ಕಟ್ಟಿ ಬಿಡ್ತೀನಿ. ಶಬಾಷ್ ತುಂಗ, ಶಬಾಷ್. ನನ್ನ ಬಲಗೈ ಪಟ್ಟರನ್ನು ತುಂಗನಂದರೆ ನೀನೇ. ಇಂದಿನಿಂದ ಬರೇ ನೀರನ್ನು ತುಂಗನಲ್ಲ, ರಣವಿಜಯ ವೀರ. ನನ್ನ ಹೃದಯ ಏಕೆ ಜೀವವಾಗಿ, ಆ ಜೀವಕ್ಕೆ ಕಣ್ಣಾಗಿ, ಆ ಕಣ್ಣಿಗೆ ಕನ್ನಡಕವಾಗಿ ನೀನಾದರೆ ಇಡೀ ಕರ್ನಾಟಕ ನಾನು ಹುಲಿಯಾಗಿ ಬರುವೆ. ಈ ಮಾತನ್ನು ಪೂರ್ಣಗೊಳಿಸಿ ನಿಮ್ಮನ್ನು ರಾಜಕೀಯ ರತ್ನವಾಗಿ ಶೋಭಿಸಿ ಈ ಎಲ್ಲ ಊರಿನ ಆಡಳಿತ ನಿಮ್ಮ ಕೈ ಸೇರುವಂತೆ ಮಾಡದಿದ್ದರೆ ನಾನು ನಿಮ್ಮ ಬಲಗೈ ಬಂದ ರಣತುಂಗನೇ ಅಲ್ಲ. ಸಂತೋಷ, ಪರಮ ಸಂತೋಷ. ರಣತುಂಗ, ಈ ನನ್ನ ಅಂಗರಕ್ಷಕನಲ್ಲ, ಶಿಗಾರ ಪುತ್ರರತ್ನ. ನಮಸ್ಕಾರ ಶ್ರೀಮಂತರೇ. ವೆಲ್ಕಮ್ ಮಿಸ್ಟರ್ ತ್ಯಾಗರಾಜ್, ವೆಲ್ಕಮ್. ಪ್ಲೀಸ್ ಸಿಟ್ ಡೌನ್. ಇರ್ಲಿ, ಮೊನ್ನೆ ನೀವು ಫೋನಿನಲ್ಲಿ ತಿಳಿಸಿದ ಪ್ರಕಾರ ಎಲ್ಲ ಕಾಗದ ಪತ್ರ ರೆಡಿ ಮಾಡ್ತೀರಾ? ಎಲ್ಲ ರೆಡಿವೆ. ಲಕ್ಷ್ಮೀಪತಿ, ಕಾಗದ ಪತ್ರ ಜೊತೆ ವಕೀಲರ ಪಿ ಅಂತ ಅಡ್ವಾನ್ಸ್ ಗಾಗಿ 50,000 ಕೊಟ್ಬಿಡು. ನಮ್ಮ ಕಡೆ ಪದ್ಧತಿ ಇರ್ತೀವಿ ನೋಡ್ರಿಪ್ಪ. ಏನು ಪದ್ಧತಿ ಅಂದ್ರೆ ಯಾರು ವಿಶ್ವಾಸ ಇರಲಿ ಅವ್ರ ವಿಶ್ವಾಸ ಇರಲಿ, ರೊಕ್ಕ ಕೊಟ್ರೆ
ಮಾಡಿಸೋ ಚಟ ಒಂದು ಐತೆ ನಮಗೆ. ವಕೀಲ ಸಾಹೇಬ್ರ ಒಂಚೂರು ಮಾಡಬೇಡಿ, ಏನು ಲಕ್ಷ್ಮೀಪತಿ ತಪ್ಪು ತಿಳ್ಕೊಬೇಡ್ರಿ. ಜನ ಕುಂತಾರ, ಸಹಿ ಮಾಡಬೇಡಿ ಅಂದಿ ಒಳಗೆ. ಹಂಗಾರೆ ಹೇಳ ಮತ್ತ ಇನ್ನು ಮುಂದಿನ ಕೆಲಸ ನಂದು. ಮಿಸ್ಟರ್ ತ್ಯಾಗರಾಜ್, ನೀನು ಕೇಳಿದಾಗ ಹಣ ಕೊಡೋ ಕೆಲಸ ನಂದು. PSI ಜೊತೆ ಶಾಮಿಲ್ ಆಗಿ ನನ್ನ ನ್ಯಾಯ ಗೆದಿಸಿ ಎಲ್ಲ ಆಸ್ತಿ ನನ್ನಂತೆ ಮಾಡಿಸ್ಕೊಡುವ ನಂದು. ಇದಕ್ಕೇನಾದ್ರೂ ನೀ ತಪ್ಪಿ ನಡೆದ್ರೆ ಈ ನಿನ್ನ ಕರಿ ಕೊನೆಗೆ ಏನು ಉಳಿಯಲ್ಲ. ಆಯ್ತು ಶ್ರೀಮಂತರೇ, ಇದ್ಯಾವ ನನಗೆ ದೊಡ್ಡ ಮಾತನ್ನು ಹೇಳುತ್ತಿರುವೆ. ಊಟದ ಹಾಕೋರಿಗೆ ಬೆಳೆದು ನಿಂತವ, ಹಣದವರಿಗೇನೆ ನಾನಿಂತವ, ನನಗೆ ಯಾವ್ದ ಬರಲ್ಲ. ರಾಜರಂದರೆ ನಾನೇ ನೀನು, ನೀನೇ ನಾನು. ಒಟ್ಟಾರೆ ನಾವು ಮಾಡ್ತಿರೋ ಕೆಲಸ ಸಕ್ಸಸ್ ಆದ್ರೆ ಸಾಕು. ಬರ್ತೇನೆ. ಲಕ್ಷ್ಮೀಪತಿ, ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಕಣ್ಣೆದುರಿಗೆ ಆ ಶಿವರಾಜಗಳು ಯಕ್ಷಪತಿ ಅವರ ಬಲಗೈಯಾಗಿ ಬೆಳಕಿನಿಂದ ಪಕ್ಕದ ಆಲಿಸುವ ಆ ಪರಶುರಾಮ್ ಧನ್ಯಾರ ಅವ ಕೈಲಾಸದ ಯಾಕೆ ಕೂತ ನೋಡ್ರಿ. ವಾದಿರಾಜ ಮಲಗಿರೋ ಸಿಂಹನ ಮೋಟೆಪ್ಸಲಿಲ್ಲ, ತಟ್ಟೆಪ್ಸಲಿಲ್ಲ, ಮಗನೇ ಬಡ್ದೆಪ್ಸಿದೀಯ. ಇನ್ ಮುಂದೆ ಬಾಯಾಕಲ್ಲ, ಹಾರಣ ಬೇಡ ಸಾಹುಕಾರ, ನಾಯಂತೆ ಒದರಾಡ ಬೇಡ. ನೆನೆದವರ ಮನದಲ್ಲಿರುವ ಅವತಾರಕ್ಕೆ ಇಷ್ಟಪಡ್ತಾರೆ ಈ ಪರಶುರಾಮ. ಹುಚ್ಚು ಸಾಹುಕಾರ, ನಿನ್ನೊಂದಿಗೆ ಹೆಚ್ಚು ಮಾತನಾಡಿಸಿಕೊಳ್ಳಲಿಕ್ಕೆ ನಾನೇನು ಕೋಳಿಗಾಗಿ ನಿನ್ನ ಮನೆಯಲ್ಲಿ ಬಿದ್ದಾಳಲ್ಲ. ನನ್ನಾಳೇನಾದರೂ ನಿನ್ನಂತ ಹುಟ್ಟುತ್ತದೆ ಮಾತಾಡಿದ್ರೆ ಮಗನ ಅವನೇನಿಗೆ ಗೊಂಡು ಹಾಕಿ ಬಿಡ್ತಿದೆ. ಅದೇ ನೀನು ಮಾಡ್ತೀಯ ಸಣ್ಣ ಕೆಲಸ. ಇಂಥ ಬಂದಿನ ಮಕ್ಕಳ ಗುಂಪನ್ನು ಕಟ್ಟಿಕೊಂಡು ಕಂಡವರಾಜಕ್ಕೆ ಕೈ ಹಾಕಿ ಅವರ ವಂಶ ನಿರ್ವಂಶ ಮಾಡುವ ನಿನ್ನ ಕೆಲಸ ಹೇಳಿತನದ ಕೆಲಸ. ಲೇ ಪರಶುರಾಮ್, ಯಾರೊಂದಿಗೆ ಈ ಮಾತು ಮುಗುತ್ತೆ ಎಂಬುದು ಚೆನ್ನಾಗಿ ಜ್ಞಾಪಿಸಿಕೊಂಡು ಮಾತನಾಡು. ನನಗೆ ಗೊತ್ತಿದೆ ಮತ್ತೊಬ್ಬರ ಎತ್ತಿ ಹಾಕುವ ಸತ್ಯ ಜೊತೆ ಮಾತಾಡ್ತೀನಿ ಅನ್ನೋದು. ವಾದಿರಾಜ್ ಕಾದಿರಾಜ್ ನಾನೇ ಎಂದು ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು ನಿನ್ನ ಕೈಗೆತ್ತಿಕೊಂಡು ನಿನ್ನದೇ ಆಟ ನಡೆಸಿ ನಿನ್ನ ಅಣ್ಣನ ಮಗ ಶಿವರಾಜನ ಆಸ್ತಿ ನುಂಗೋದು ಸರಿ ಅಲ್ಲ. ಸುಮ್ಮನೆ ಮರ್ಯಾದೆಯಿಂದ ಅವನ ಪಾಲು ಅವನಿಗೆ ಕೊಟ್ಟು ಬಿಡು. ಇಲ್ಲ ಅಂದ್ರೆ ಇದಕ್ಕಾಗಿ ನಿನ್ನ ಹೆಣ ಆಗ್ಬೇಕೊಂದು, ಇಲ್ಲ ನನ್ನ ಹೆಣ ಆಗ್ಬೇಕೊಂದು. ಲೇ ಪರಶುರಾಮ್, ಅದನ್ನು ಕೇಳಲು ನೀನೇನು ನನ್ನ ರಕ್ತ ಕಾಯಿಸಿದವನಲ್ಲ. ಮರ್ಯಾದೆ ನಿನ್ನ ನೀತಿ ಹೋಗದಿದ್ರೆ ಮಗನ ನಿನ್ನ ಎದೆಗೆ ಗೊಂಡು ಹಾಕಿ ಬಿಡ್ತೀನಿ. ನನ್ನ ಎದೆಗೆ ಗುಂಡು ಹಾಕುವ ಗಂಡು ಇನ್ನು ಯಾವನು ಹುಟ್ಟಿಲ್ಲ, ಹುಟ್ಟೋದೇ ಇಲ್ಲ. ಹಾಗೇನಾದರೂ ಅವನ ಹತ್ತಿಕೊಳ್ಳ ನೀನಿ ಮಟ್ಟಕ್ಕೆ ಇದ್ದರೆ ನಿನ್ನನ್ನು ಇದಕ್ಕ ಬಗ್ಗೆ ಗಟ್ಟಿ ಹಾಕಿ ಈ ಸನಾತನವಾದ ಗಂಡು ಕೊಡಲಿಂದ ನಿನ್ನೆ ಗುಂಡಿ ಹಾಕಿ ಪುಟ್ಟಿದು ಹೊರ ಬರುವ ನಿನ್ನ ರಕ್ತದಲ್ಲಿ ಸ್ನಾನ ಮಾಡಿ ನಂದ ಬಡವರ ಉಸಿರನ್ನು ಸನ್ಮುಖಿಯಾಗಿ ಮಾಡಿದರೆ
ನಾನು ನಿಮ್ಮಂತ ಹಿಂಡು ಹುಲಿಗಳ ಗಂಡ ಗಂಡು ಗಲಿ ವೀರ ಪರಶುರಾಮನೇ ಅಲ್ಲ. ಮಾತನಾಡಲು ನಿನಗೆ ಮರ್ಯಾದೆಯಿಂದ ಅವಕಾಶ ಕೊಟ್ಟರೆ ನಮ್ಮ ದನಿಗೆ ಹತ್ತು ಮೀರಿ ಮಾತನಾಡುವ ಚಾಂಡಾಲ. ಸತ್ಯವಾದ ಮಾತಿಗೆ ನಿಮ್ಮ ದನಿ ಅಷ್ಟೇ ಯಾಕೋ? ಅವರ ಅಪ್ಪನ ಕೂಡ ಹೇಗೆ ಮಾತಾಡ್ತಾರೆ? ಒಂದೇ ರಥದಿಂದ ಹಚ್ಚಿಕೊಂಡು ಬಂದ ಅವರ ಅಣ್ಣನ ಮಗ ಶಿವರಾಜಿಂದ ಪಾಲೋಲ್ಲ ಅಂದ್ರೆ ಅದನ್ನು ಕೇಳಲು ಕೋರ್ಟಿನ ಕಚೇರಿದೆ ನಾನಲ್ಲ. ಈಗ ನಿನ್ನ ಮನೆಯಲ್ಲಿ ಎಣ್ಣೆ ಇದೆ ಅಂತ ನೀನನ್ನು ಜೊತೆ ಚಡ್ಡಿ ಹಾಕಿದ್ರೆ ನಿನ್ನ ಎಣ್ಣೆ ತನಗಾಗಿ ಕಣ್ಣು ಕಳ್ಕೊಂಡು ಕುರುಡನಾಗಿ ತಿರುಗುವೆ. ಹುಲಿಯ ನಾನೇ ಅಂತ ನೀವು ಗರ್ಜಿಸಿದರೆ ಬೆಟ್ಟ ಎಂದು ಅಳಗಾಡಲ್ಲ. ಮಿಸ್ಟರ್ ಪರಶುರಾಮ್, ನಿನ್ನ ತೋಳಲ್ಲಿ ಶಕ್ತಿ ಇದೆ ಅಂತ ಹಾರಾಡಬೇಡ. ನಿನ್ನಂತೆ ನನಗೂ ಶಕ್ತಿನೂ ಇದೆ, ಶಕ್ತಿನೂ ಇದೆ. ಅದನ್ನು ಯಾವಾಗ ಉಪಯೋಗಿಸಬೇಕೆಂಬುದು ನನಗೂ ಗೊತ್ತಿದೆ. ಅಂಡರ್ಸ್ಟ್ಯಾಂಡ್? ಅಪ್ಪಿ ಅಣ್ಣಾರ, ನಾನು ನಿಮಗೆ ಹೇಳ್ತೇನೆ ರೀ, ತಪ್ಪು ತಿಳ್ಕೊಬೇಡ್ರಿ. ಇಲ್ಲಿ ಕೊಡ್ಲೈತಿ, ಇಲ್ಲಿ 7 ಬಾರಿ ಬಂದೂಕ್ ಐತಿ ನಮ್ಮ ಕಡೆ. ಇಲ್ಲಿ ನೋಡ್ರಿ, ಇಲ್ಲಿ ಸುದೀಪಂದ ಇದು ಐತ್ರಿ. ಅಚ್ಚ ಕನ್ನಡದಾಗ ನಿಮಗೆ ತಿಳಿಸಿ ಹೇಳ್ಬೇಕಂದ್ರ ಎಚ್ಚರ ಆಗೋದಿಲ್ಲ. ಈ ಹುಲಿ ಕೈಲೆ ಕಡಿಸ್ಕೊಂಡ ಹೋಗೋದಂತೂ ಗ್ಯಾರಂಟಿನ ಊರು ಬಿಡುತ್ತೆ. ಹೊಚ್ಚು ಬಾಯಿನ ರಾಕ್ಷಸರೇ, ನೀವೆಂತ ಹುಲಿಯಂತೆ ಹಾರಾಡಿದರು ಆ ಹುಲಿಗಳ ಹಲ್ಲು ಕಿಲೋ ಗಂಡುಗಲಿ ನಾನಿದ್ದೇನೆ. ನೀನು ನ್ಯಾಯವಂತ ಮನೆತನದ ರಕ್ತಕ್ಕೆ ಹುಟ್ಟಿ ನ್ಯಾಯ ಸಮ ಮಾಡಿ ಅನ್ಯಾಯವೇ ನನ್ನ ಹುಷಿಗೆಂದು ಕಸಿ ವಿಷಯಾಗಿ ಮಾತನಾಡುವ ನಿನ್ನ ಬಾಯಿ ನಿನ್ನಿಂದ ಲಂಚ ಸ್ವೀಕರಿಸಿ ಕ್ಯಾನ್ಸರಂತೆ ಬೋಳುವ ನಿಮ್ಮ ಒಬ್ಬೊಬ್ಬ ಬೇವರ್ಷ ಅಧಿಕಾರಿಗಳನ್ನು ಮತ್ತೊಂದು ಮಾತನಾಡಿಸಿ ಅವರವರ ರಾಷ್ಟ್ರ ಅವರಿಗೆ ಸರಿಪಡಿಸಿಕೊಡಿದರೆ ನಾನು ನಿಮ್ಮಂತ ಹಿಂದೂ ಹುಲಿಗಳ ಗಂಡ ಗಂಡು ಗಲಿ ವೀರ ಪರಶುರಾಮನೇ ಅಲ್ಲ. ಮಿಸ್ಟರ್ ವಜ್ರೇಶ್, ಇದನ್ನು ತಿದ್ದುಕೊಳ್ಳಲಿಕ್ಕೆ ನಿಮಗೆ 1 ವಾರ ಟೈಮ್ ಕೊಟ್ಟಿದ್ದೇನೆ. ಸರಿಯಾಗಿ ತಿದ್ದುಕೋ ಮಗಳೇ, ಬರ್ತೀನಿ. ಹೋಗಿ ನಾನು ನೋಡಿಲ್ಲ ಭಾಳ ಅಂತ ಹೊರತುಂಗ ಎಷ್ಟು ಸೋಕಿನಿಂದ ಪುಟ್ಟಿ ಪುಟ್ಟಿದ ಹಾರಾಡಿ ಹೋಗ್ತಾರೆ ಈ ಬೇಟೆಯನ್ನು ಆಟ ಆಡಲಿಕ್ಕೆ ಮೊದಲು ನನಗೆ ಅಪ್ಪನ ಕೊಡಿ. ಇದು ಆಕಾಶ ಸುದಿಯಲ್ಲಿದ್ದರು ಗಿಡುಗನಾಗಿ ಇಡ್ತರುವೆ. ಇದು ಪಾತಾಳದ ಅಂಚಿನಲ್ಲಿ ಸೇರಿಕೊಂಡರೆ ಸರ್ಪವಾಗಿ ಸುತ್ತಿದ್ದರುವೆ. ಆಗ ಎತ್ತರದಿ ಹಾರಿ ಹೋದ ಕತ್ತು ತೆಗೆದು ನಿಮ್ಮ ಪಾದದ ಮೇಲೆ ಇಡಲಿಲ್ಲ ಎಂದರೆ ನನಗೆ ರಣತುಂಗನೆ ಅಂತ ಕರಿಬೇಡಿ. ಹೌದು ಹುಲಿಯ ಇರ್ಬೇಕಿಲ್ಲಂತ ನನಗೆ. ನೀ ಅಂದ್ರೆ ನಂಗೆ ಭಾಳ ಇಷ್ಟ. ನೀ ಎದಿ ಅನ್ನೋದು ಧೈರ್ಯ ಮೇಲೆ ಇದಕ್ಕೆ ತಕ್ಕ ತಮ್ಮ ನಿನಗೊಂದು ಹೇಳ್ಬೇಕಂದ್ರ ಅದೈತೆ ಬೇಟೆ ಒಮ್ಮಿಯಪ್ಪ ಅಂದ್ರೆ ನನ್ನ ಆಸೆ ತಿರಂಗಿಲ್ಲ. ಸಾಯ್ಬೇಕು ಅವನ ಚಂದ ಮಾಡ್ಲಿ, ಅವನ ಇದಕ್ಕೆ ಅದ್ರ ಕಟ್ಲಿ. ಹಾಗಂತ ಮೊದಲು ಹಾಕೋ ಇದಕ್ಕೊಂದು ಪ್ರಾಣ. ದನ್ಯಾರ ನಾವು ರೆಡಿ ಇರ್ತಿರೋದಕ್ಕೆ 420 ನನ್ನ ಮಗ ಅಂತಾರೆ ಎಲ್ಲಾರು ನನಗೆ. ಭಾಳ ಕ್ಯಾಟ್ನ ಮೊದಲು ನನ್ನ ಹುಟ್ಟ ಹುಲಿರಾನ ಮಾಸ್ತರ್ ಹೌದಿಲ್ರಿ. ಮತ್ತೆ ಕುತ್ಕೋ ಸರ್, ನಿಮ್ಮ ಆಶೀರ್ವಾದ ನನ್ನ ಮ್ಯಾಲಿಲ್ರಿಪ್ಪ. ಹೌದಿಲ್ರಿ, ನಾ ಹುಟ್ಟ ಹುಲಿ ಇಲ್ರಿ. ದನ್ಯಾರ ಅವು ಶುಂಠಿ ಯಾಲಕ್ಕಿ ಕರ್ಜೂರ ಸೇಬು ಅಣ್ಣ ಗುಂಡನು ಎಲ್ಲ ಬೆಳೆಸಣ್ರಿ. ಮುಂಜಾನೆ ಸೊಂಡ ಸೋಕೊಂಡ್ರೆ ನಿಮ್ಮ ನೆಬಿಸಿನ ಅವಾಗ ಸರ್ ಪೂರ್ಣ ಸುಟ್ಟ ಬಂದ್ಬಿಡ್ತೇನೆ. ಅದ್ರ ಕಾಜಿ ಬೇಡ ನೀವು. ಅಂದಾಗ ಬರುತ್ತಾನೆ ಇವನು ನಮ್ಮ ಅಡಿಯ ಉಡಿಯಾಗಿ ಕಣ್ತುಂಗ ಬೇಗ ಭರ್ಜರಿಯಿಂದ ಹೌದು ನಿನ್ನ ಕಳೆ ಬರೀ ಅವನ ಜೋಳದ ಗೂಡೇಕದನಿ ಆ ಗೂಡಿನೊಂದಿಗೆ ಜೋಡಿ ಆಯ್ಕೆಯಾಗಿ ತಮ್ಮನನ್ನು ಕೋಣದಂತೆ ಬೇಯಿಸಿರುವ ಆ ರಾಮ ಸೀತೆಯನ್ನು ಮತ್ತು ನಾಳೆ ಅದರಲ್ಲಿ ಹಾಕಿ ಸೊತ್ತು 24 ಹಳ್ಳಿಗೂ ನೀವೇ ದೊಡ್ಡ ದನಿಯನ್ನು
ನಾನು ಕೇಳಿ ನಂಬರ್ 1 ರಣಗಹಳ್ಳಿಯ ರಾಜ ರಣತುಂಗನೇ ಅಲ್ಲ. ಬನ್ನಿ ಹೋಗೋಣ. ಕರಿಕ್ಕಾಗಿ ಮನೆ ಹತ್ರ 3 ತಿಂಗಳ ಮನೆ ಬಿಡ್ಬೇಕಂತ. ಕರಿಕ್ಕಾಗಿ ಮನೆ ಹತ್ರ 3 ತಿಂಗಳ ಮನೆ ಬಿಡ್ಬೇಕಂತ. ಮುಂಜಾನೆ ಬೆಳಗ್ಗೆದ್ದ ನರಿ ಮತಿ ನೋಡಿದ್ರ ಆಗು ಕೆಲಸ ಸಕ್ಸಸ್ ಅಂತ. ಈ ಕಾಮೇಶ್ ಮಾಸ್ತರ್ ಡೈಲಾಗ್ ಕೇಳಿದ್ರ ವೈದ್ಯ ಕೂಡ ಬೆವರು ಬಿಡ್ಬೇಕಂತ. ಘಂಟ್ರ ಮಕ್ಕಳು ಕೂಡ ಪರ್ಮನೆಂಟ್ ಬಿಡ್ಬೇಕಂತ. $50,000 ಲೇ ಮಗನೇ ವಾದ್ಯರ, ನೀನು ನನಗೆ 50,000 ಸಂಚಿಗಾರಿಕೆ ಅಂತ ಕಟ್ಟಿದ್ದು ಆ ಶಿವರಾಜನ ಆಸ್ತಿ ಗೆಲ್ಲೋದಕ್ಕಾಗಿ ಅಲ್ಲ, ನಿನ್ನ ಆಸ್ತಿ ನಾಶ ಮಾಡಿಕೊಳ್ಳೋದಕ್ಕಾಗಿ. ವಾದಿರಾಜ್ ಈ ಕಳಿಂಗ ಸ್ವಲ್ಪ ಇಟ್ಟು ಕೈ ಹಾಕಿದೆ ಅಂದರೆ ಅದನ್ನು ಪೂರ್ತಿಯಾಗಿ ಕಚ್ಚದ ಬಿಡಲಾರದು. ಹುಚ್ಚು ಮನಸ್ಸಿಡಿದ ಅಚ್ಚರಿಂದ ನಾನಿನ್ನ ಚೊಚ್ಚಲ ಮಗನಾಗಿ ಗೆಲುವಿನ ಮಾತು ಎಚ್ಚರಿಸಿದರೆ ನನ್ನ ಹೃದಯಕ್ಕೆ ಕಿಚ್ಚಿಡುವಂತೆ ನನ್ನ ಕರಿಕೋಟೆಗೆ ಬೆಂಕಿ ಇಡುವೆನೆಂದು ಎಚ್ಚರಿಸಿದಲ್ಲ, ಅದರ ಸೇರಿ ಸ್ವಚ್ಛವಾಗಿ ನಾನು ನಿನ್ನ ಮಗಳ ಶೀಲಕ್ಕೆ ಕೆಚ್ಚಿದೆ. ನಿನ್ನ ಮಗಳೆಂದು ಸ್ವಇಚ್ಛೆಯಿಂದ ಹಾರಾಡುವ ಆ ಹಕ್ಕಿನ ದಕ್ಕಿಸಿಕೊಂಡು ಕಿರಿದು ನಡೆದಾಡುವ ನಿನ್ನ ಶ್ರೀಮಂತಿಕೆಯ ಸಂಪತ್ ಕುಮಾರ ನಾನಾಗದಿದ್ದರೆ
ನನ್ನ ಹೆಸರು ಕರ್ನಾಟಕ ತ್ಯಾಗರಾಜನ ಅಲ್ಲ. ಮಗನೇ ವಾಜರಾಜ್ ಬರ್ತೀನಿ. ಬಂದ ಹುಡುಗಿ ಬೀಗರ ಬಂದೈತಿ ಜಗತಿ ಬಂದಂಗಾಗೈತಿ. ನಮ್ಮ ಊರಿಗೆ ಬಂದ ಹುಡುಗಿ ಬೀಗರ ಬಂದೈತಿ ಎತ್ತ ಜಗತಿ ಬಂದಂಗಾಗೈತಿ. ಆಕಿ ಮುರ್ಗ ಹೂವಿನ ವಾಸ ಬಂದೈತಿ, ಆಕಿ ಮುರ್ಗ ಹೂವಿನ ವಾಸ ಬಂದೈತಿ. ನಾತ ಬಂದಲ್ಲ ವಚನ ಗಂಗ ಬಂದೈತಿ. ನಮ್ಮ ಊರಿಗೆ ಬಂದ ಹುಡುಗಿ ಬೀಗರ ಬಂದೈತಿ ಎತ್ತ ಜಗತಿ ಬಂದಂಗಾಗೈತಿ. ಎತ್ತ ಜಗತಿ ಮಾಡಬಾರ್ದ್ರಿಪ್ಪ, ಮಾಡಬಾರ್ದು. ಈ ಪೊಲೀಸ್ ನೌಕರಿ ಮಾತ್ರ ಸಾತ್ರು ಮಾಡಬಾರ್ದು. ಅವನು ಒಂದು ತಿಂಗಳ ತುಡಿಕಾಡಾಗೈತೆ ಆ ರೋಡಿ ನನ್ನ ಮಗನ. ಆ ನನ್ನ ಮಗ ಹಿರಾಪನ ಜಾತ್ರೆ ಆಯ್ತು, ಬೆಳವನ್ ಜಾತ್ರೆ ಆಯ್ತು, ಆ ಮಗ ಸಿಗೋಲ್ಲ. ಈ ಕಡೆ ಬಚಾವಾಗಿರ್ಬೇಕಪ್ಪ, ಈ ಕಡೆ ಬಚಾವೇನು ಪಾಪಕ್ಕ ರೋಡಿ, ಈ ಕಡೆ ಎಲ್ಲರ ಅಡಿಗೇನು ಮಹಾರೌಡಿ, ಈ ಕಡೆ ಬಚಾವಾಗೇನು ಪಾಪಕ್ಕ ರೋಡಿ. ಈಗ ಸಿಟ್ ಬಿಟ್ರೆ ಶೂಟ್ ಮಾಡಿಬಿಡ್ತೀನಿ. ಈಗ ನೀ ಸಿಟ್ ಬಿಟ್ರೆ ಶೂಟ್ ಮಾಡಿಬಿಡ್ತೀನಿ. ಅಯ್ಯೋ ರೌಡಿ ಸಿಕ್ಕು ಸಿಕ್ಬಿಟ್ಟ ಏನ್ಲೇ ರೌಡಿ ನನ್ನ ಮಗನ. ಪೊಲೀಸರ ಕಣ್ಣಾಗ ಮಣ್ಣು ಹಾಕಿ ಅನ್ನ ಹಾಕೋ ಜೋಳದ ಗುಡಿಗೆ ಬೆಂಕಿ ಹಚ್ಚಿಲ್ಲಿ ನಮ್ಮ ಅಂಕಿ ತಪ್ಸಕ್ ಬಂದಿಯಾ? ನಾ ರೌಡಿ ಅಲ್ರಿ, ಮಿಸಸ್ ಜಾನಕಿ. ಅಯ್ಯಯ್ಯೋ, ನೀ ನಮ್ ಜಾನಕಿನ? ಹೌದು, ಮೆಹನಿಕಿನ. ಇಲ್ಲಿಗೆ ಯಾಕೆ ಬಂದಿಯ? ಇನಿಕೆ ಯಾರಿಗೆ ಅಂತ ಹಾಯಾಕ್ ಬಂದ್ಯಾನ ದನಿಕೆ? ಜಾನಕಿ, ಹಿಂಗ್ಯಾಕಾಗೈತೆ ನಿನ್ನ ಬಾಡಿ ಟೈನಿಪ್? ಕೈ ಬಿಟ್ಟು ನೋಡ್ದೆ ನನ್ನ ಮಾರಿ. ಲಂಚ ಅನ್ನು ಮಂಚ ಹತ್ತಿ ಸಿಕ್ಕವ್ರ ಕೈಯಿಂದ ಸ್ವೀಟ್ ತಿಂದು ಮಿಸ್ ಆಗಿ ಕಿಸ್ ಕೊಡಿಸ್ಕೊಂಡು ಬಸ್ ಅನ್ನು ಉಟ್ಬಿಟ್ಟೈತೆ ಯಾರಿಗೆ? ಗಂಡುಗೋಳಿ ಕುಂಡಗ. ಜಾನಕಿ, ಹಿಂಗ್ಯಾಕ್ ಮಾಡಿದೆ? ಎಷ್ಟು ಮಂದಿಯಾಗಿ ನೀನು ಏನಾರ ಮಾಡ್ಲಿ ಹೇಳೀಗ. ನನ್ನ ಏನು ಮಾಡ್ಬೇಡು ಪೊಲೀಸ್ ಮಾವ. ಹಬ್ಬದ ನೀವು ಮಾಡಿ ಮಾರಿ ಯಾಕ್ರಿ ಪೊಲೀಸ್ ಸಾಹೇಬ್ರ? ಇದು ಮೊಸರಲ್ಲ, ನಾ ತುಂಬಾ ತಂದಿದ್ದು ಕುಂಬಾರ್ ಕೇಸರಿ. ನೀನ ನಮ್ಮ ಕಣ್ಣನ ಕಸರ. ಲೇ ಕೇಳಿ ಬಿಡಿ ಅಮ್ಮಿ ಮಾಡಿ. ಯಾಕ್ರೋ ಅವ್ರು ನಿಂತಿದ್ರು ನಿಮ್ಮ ಜೋಡಿ ಏನಾಗಿದ್ರು ನಿಮ್ಮ ದಾಡಿ? ಅದು ನಮ್ಮ ರೂಢಿನ ಹುಡುಗಿ, ನಿನಗೆ ತಿಳಿದಿಲ್ಲ ನಾ ಕೋಡಿ. ಈಗ ಬಂದಿಲ್ಲ ನನಗಾಗಿ ಜೋಡಿ, ಶುರುವಾಗಲಿ ಮೊದಲಿನ ರೂಢಿ. ನೀ ಯಾವಾಗ ಮಾಡಿಲಿ ರೂಢಿ? ಮೊದಲಿಂದ ಐತ್ಲೆ ಬಿಡಿ ನನ್ನ ಗಾಡಿ. ನಾ ಹತ್ತು ತನ ಹೊಂದಿಟ್ಟ ವಾರ್ಯಾಗ ಹೋಗಿ ಗಾಡಿ. ಲೇ ಯಾಕೆ ಹೋಗಿರ್ತೀವ ಕೋಡಿ? ನಾ ಆಗಿಲ್ಲ ನಿಮಗ ಕೋಡಿ. ಈಗ ದಾರಿ ಬಿಡಿ, ನನಗೆ ಟೈಮ್ ಆಗತ್ತ ಬಜಾರ್ಗೆ ಹೋಗಕ್ಕೆ ಕೋಡಿ. ಜಾನಕಿ, ಇದು ನಿನ್ನ ಸುದ್ದಿ ತಲೆಯಾಗೈತಿಲ್ಲ ಬುದ್ಧಿ. ಈ ಮಾತು ಕೇಳಿದ್ರೆ ಬರ್ತೈತಿ, ಕುಂತ ಮಂದಿಗೆಲ್ಲ ನೆಂತಿ. ಹಿಂಗಂತೀಯ? ಇನ್ನ ಕರ್ತನ ಹುಡುಗಿ ನಿನ್ನ ಕೊಳಗಿನ ಬುದ್ಧಿ.
ನಿನಗ್ಯಾಕೆ ಬತ್ಲಿ ಈ ಬುದ್ಧಿ? 5 ವರ್ಷದಿಂದ ಆಗೈತಿ ನಾನು ಆಕಿ ಗಂಡ ಅಂತ ಸುದ್ದಿ. ಸರಳ ಮಾತನಾಗ ಹೇಳ್ತಾನ ಮಗನ, ನಿನ್ ತಿದ್ದಿ ಎಲ್ಲೋ ಕೆಟ್ಟಂಗ ಕಾಣ್ತೈತಿ ನಿನ್ ತಲೆಯನ್ ಬುದ್ಧಿ. ಜಾನಕಿ ನೀನೇ ನನ್ನ ಗಂಡ ಅಂತ ಕೈ ಎತ್ತಿ ಹೇಳಿ ನಾ ಎಕ್ಕರ ಮಂದಿಯಾಗೆಲ್ಲ ಆಗಿ ಸೋಯ್ತು. ಅಯ್ಯೋ ನನ್ನ ಗಂಡ ಕರೆವಣಿಗೆ ತುಂಡ ಅಲ್ಲ, ಮೊದಲು ಕಳ್ಳನ್ನ ಹಿಡಿದ ಆಗೋ ನೀ ಪುಂಡ. ನನ್ನ ಕೈ ಹಿಡಿತೀನಿ ಅಂತ ಬಂದ್ರ ಬರ್ತೈತಿ ನೀನ್ ಪೊಲೀಸರ ದಂಡ. ಆವಾಗ ಆಗ್ತೀವೋ ಕರೆವಣಿಗೆ ತುಂಡ ನೀ ನನ್ನ ಗಂಡ. ಜಾನಕಿ ಒಡಿಸಬೇಡ ನಮ್ಮ ಇಬ್ಬರ ತಂಡ, ನಾನ ಹಾಕನ ಹುಡುಗಿ ನಿನ್ನ ಗಂಡ. ಅಯ್ಯಯ್ಯನ ಕೋಳಿ ಚಂಡ ನಾನು ಅಣ್ಣವ್ರಾಗ ಬಾಳ ವಾಂಡ. ಅಯ್ಯೋ ನನ್ನ ಗಂಡ ಕೋಳಿ ಚಂಡ, ನೀವ್ ಹಾಕಿರಲ್ಲ ಲೊಂಡ ಒಳಗ ಹೊರಗಿಲ್ಲ. ಒಂದಿಲ್ಲ ಒಂದಿನ ಆಗತ್ತ ನಿಮ್ ಮದ್ವಿ ಗ್ರ್ಯಾಂಡ್. ಹೌದೇನಾ ಹುಡುಗಿ ಬೆಳಗ್ಗೆ ಇಂಥ ಇಂಗ್ಲಿಷ್ ಯಾವಲ್ಲಿ ಕಲ್ತಿಲಿ ತುಡಿಗೆ ಅಂದಾಗ ಮಾರ್ತಾವು ನಮ್ಮ ಸ್ಟೇಷನ್ ಮುಂದ ನಿನ್ನ ಸಣ್ಣ ದೊಡ್ಡ ಗಡಿಗೆ. ನೀ ಹೂ ಅಂದ್ರ ಆಗ್ತತಿ ಗಡಿಗೆ ವ್ಯಾಪಾರ, ಮಾಲತಿ ಬಲೆ ಸೂಪರ್. ಇನ್ನು ಮೇಲೆ ಐತೆ ಹುಡುಗಿ ನಿನ್ನ ಕೈ ಹಿಡಿಯುವ ನನ್ನ ಪವರ್ ಇಲ್ಲೈತಿ ನೋಡು. ಕಾಣವಲ್ದ ಏನು ಇದಿಲ್ಲ ಅಂತಾರಲ್ಲ ಇದೇನ ಹೌದಲ್ಲ? ಹಾಗಾದ್ರೆ ಮತ್ತೆ ಗಿಡ ಕುಂತ ಮಂದ್ಯಾಗ ಗಿಚ್ಚಿ ತಾಳಯಪ್ಪ ತಕ್ಕತೈ ಮಾವ ಅಂದ ಬೆಳೆಸ ತಾಳಯಪ್ಪ ಮೈದಿನಿ ಬೆಕ್ಕ ಏರಗಾನಿ ಹೊಳೆದಂಗ ಸೈ ರೈ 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 ಹೊಳೆದಂಗ ಸೈ ಸೈ. Then
ಹೊಡೆದನಿ ತಾಳಯ್ಯಪ್ಪ ತಕ್ಕತೈ ಅಂದ ಬಿಡದ ತಾಳಯ್ಯಪ್ಪ ಮೈದಿನಿ ಎಡಗಾನಿ ಹೊಡೆದಂಗ ರೈ ಸೈ ಸೈ ಹೊಡೆದಂಗ ರೈ ಸೈ ಸೈ ಹೊಡೆದಂಗ ರೈ ಸೈ ಸೈ ಹೊಡೆದಂಗ ರೈ ಸೈ ಸೈ ಹೊಡೆದಂಗ ರೈ ಅಯ್ಯೋ ಅಪ್ಪ ಈ ಕಡೆ ಬಂದ್ರೆ ಪೊಲೀಸ್ ಹೊಡಿತು ನಿಮ್ಮ ನೀ ಗಡಿ ಹೊಡಿತು ಅಲ್ಲದೆ ಈ ನಮ್ಮನೆ ಹೊಯ್ಕೊಂಡು ಬಂದಿರಪ್ಪ ಹೊಯ್ಕೊಳ್ಳೋದು ಏನಂತ ಏನ್ ಹೊಡಿತಾ ಕಾಂಟು ಹೊಡಿತು ನಿಮ್ಮ ಅವನ ಗಡಿಗೆ ಕಾಂಟು ಹೊಡಿತು ಅಲ್ಲ ಕಳ್ಳಿ ಗಿಡ ಸಾಯ್ಲ ಹುಟ್ಟಿದಕ್ಕಿನ ಗಡಿಗೆ ವ್ಯಾಪಾರ ಮಾಡ್ಕೊಂಡ್ ಬರ್ತಂತ ಹೇಳಿ ಈ ಮಲ್ಲು ಹುಡುಗರು ಕೂಡ ಕುಣಿಯಾಕತ್ತಿಯಲ್ಲ ಯಾಕ ಯಪ್ಪ ಹಂಗಿಲ್ಲ ಅನ್ಬೇಡ ಇವ್ರ ಹುಡುಗರಲ್ಲ ನಿನ್ನ ಬೆನ್ ಹತ್ತಿ ತಿರುವು ತುರು ನನ್ನ ಮಕ್ಕಳು ಇವರು ಪೊಲೀಸ್ ಅಲ್ಲಿ ಅಲ್ಲಪ್ಪ ನಮ್ಮನ್ನ ರಕ್ಷಣೆ ಮಾಡಕ್ ಬಂದಿರೋ ಪೊಲೀಸ್ ಮಾವರ ಯವ್ವ ಪೊಲೀಸ್ ಮಾವಾರ ಅಲ್ಲವರ ಹಾ ನಿನ್ನ ಜಾತಕ ಹೇಳು ಜೋಯಿಸ್ರ ಕಣ್ಣ ಕಾಣತ್ತ ನನ್ನ ಮಕ್ಳು ಏನ್ರಿ ಪತಿಯವ್ರ ಎಣ್ಣೆ ಚುಮಣಿ ಎಣ್ಣೆ ನೀನ್ ತಡೆಯಾಗ ನಾನು ಅದ ಪತಿಯವರ ಅಲ್ಲೋ ತಮ್ಮ ಲಕ್ಷ್ಮೀ ಪತಿಯವರ ಇಲ್ಲ ಅಂದ್ರೆ ನಿನ್ನ ಕಣ್ಣ ಕೇಳ್ತಾವ್ ಕೇಳಿ ಐತೆ ನೆರ್ಪ್ಯಾನ ಅದಕ್ಕೆ ಯಾಕೋತ್ಲಿ ಮರ ನಿನ್ನ ಕಣ್ಣ ಈ ಮಗನೊಂದ್ ಕಣ್ ಯಾಕೋ ಬಾಳ ಹಾರ್ಯಾಡತಾನು ಕಳಿಸ್ಬಿಟ್ಟು ಇವತ್ತು ಯಪ್ಪ ಲೇ ಯಪ್ಪ ಅವ್ರು ಏನಂತಾರ ಸುಮ್ಮನೆ ಸೇರೋಣ ಅಣ್ಣು ನಮಸ್ಕಾರ ರೀ ಪೊಲೀಸ್ ನಿಮ್ಮ ಬುಕ್ಕಿಗೆ ಒಂದು ದೊಡ್ಡ ಸರ್ ನೋಡಪ್ಪ ಅನಿಸೇ ಬಿಟ್ರಿ ನನಗೆ ತನ್ನಗನ ಆತ್ ನನಗೆಲ್ಲ ಮತ್ತೆ ತಲೆ ಮೇಲೆ ಏನೇ ಎಣ್ಣೆ ಅದು ಓದ್ತವ ಡೈಲಾಗ್ ಮರಕ್ಕೆ ಅದನ್ನ ಎಲ್ಲ ಈಕಿನ ನಡೆಸ್ಯಾಳಲ್ಲೋ ಮಾವು ನಿನ್ನ ಮಗಳ ಗಡಿಗೆ ವ್ಯಾಪಾರ ಆದ್ರ ಬೋಣಿಗೆ ಮಾಡಕತ್ತೇಳ ಬಂದದು ಇಬ್ಬರು ತಯಾರಾಗಿ ನನ್ನ ಮಗಳ ಒಯ್ಯಾರಿ ನಮ್ದು ಗಾಡಿ ಆಗೈತೆ ತಯಾರಿ ಹೆಂಗಂತೆ ಇಲ್ಲದ ಆಗೋಣ ನಾವು ಪರಾರಿ ಮೊದಲು ಯಪ್ಪ ಕಡೆ ಒಂದ್ ಸ್ವಲ್ಪ ವ್ಯಾಪಾರ ಮುಗಿಸ್ಕೊಂಡು ಹೋಗೋಣ ಇವ್ರು ಕೂಡ ವ್ಯಾಪಾರ ಮಾಡೋದು ಬಡಿಗೆ ಹೊಡ್ಕೊಂಡ್ ಬರುವು ಎಲ್ಲ ಒಂದು ಅದು ಪೊಲೀಸರು ಚಟಾರ ಮಾವ ಏ ಮಾವ ಅದಕ್ಕಾಗೆ ಮಾಡ್ಕೋ ನಾವು ಹಠ ಎಷ್ಟು ಇರ್ತೈತಿ ನಿಮ್ ಗಾಳಿ ಪಟ ನಮ್ ತಲೆ ಕೆಡಬಾರ್ದಂದ್ರ ಕೆಟ್ಟಂದ್ರ ನಿಮ್ಮ ಕೈಯಾಗ ತಾಟ ಬಾಯಾಗ ಅರ್ಥ ಆಕೈತಿ ಮಗದ ಕಾಲ್ಮರಿ ಇದಾವಪ್ಪ ಅಲ್ಲ ಉಡ್ಲ್ಯಾಂಡ್ ಅದಾವ ಕಾಲ್ಮರಿ ಹಾಕಂಗಿಲ್ಲ ನಾವು ನೋಡ ಮತ್ತ ಏನಪ್ಪ ತಮ್ಗೊಳ್ರಿ ಈಕಿ ಕಾಸು ನಿಮ್ ತಂಗಿ ತಿಳ್ಕೊರು ಕಡಕ್ ಹೋಗ್ಬೇಡ್ರಿ ಬೇಕು ನನಗ ಬೆಳತನ ಬೇಡಪ್ಪ 6 ಗಂಟೆ ತನಕ ತಡಿಯೋ 6ಕ್ಕೆ ಬೇರೆ ಮತ್ತ ಮತ್ತ ಬೇಡ ಮೂಡ್ ಚಿಂತೆ ಮಾಡ್ಬಿಡ್ತೀನಿ ಬೇಡ ತಂಗಿ ಅಂತ ತಿಳ್ಕೊಂಡು ಮಕ್ಕಳು ಇವರೇ ಹೊಡ್ಕೊಂಡು ನೀನು ಈಗ ನೀವು ಹೋಗ್ತೀರ ಪಾಪ ಡಿಗ್ನಿಟಿ ಡೌನ್ ಆಗಿಬಿಟ್ಟಿರ್ಬೇಕು ಅವ್ನು ಕಳಸ ಹಾಕ್ಬಿಡ್ತಾರಿ ನೀವು ಒಂದು ಬಿದ್ರ ಅದ ಒಂದು ಬುಟ್ಟಿ ಒಂದು ಸೆನಿಕಿ ಕೈಯಾಗ ಗೊತ್ತಿ ಕೈಯಾಗ ಪತ್ತಿ ಸತ್ತಾವ್ರ ಬಾಯಾಗ ಚುಳ್ಮಾರಿ ನನಗೆ ಬೈಕೋತ ಹೋಗಿ ನಾವು ಆಯ್ತಾಳಪ್ಪ ನೀ ಯಾಕೆ ಟೆನ್ಷನ್ ಮಾಡ್ಕೊಂತಿ ನೀ ಹೆಂಗಂತಿ ಹಂಗ ತಿಳ್ಕೊ ನಾವು ಮಾತ್ರ ಅದನ್ನ ಇರ್ತೇವೆ ಹಂಗ ಇರಿ ನಂಗೂ ಸಾಕು ಹೋಗಿ ನಡಿಯಪ್ಪ ಹಂಗಂದ್ರೆ ನಾ ಬರ್ತೀನಿ ಶಿವಾನಿ ಬಾ ಇದೇನು ಕಿಸೆ ಕಿಸೆ ಇದು ಯಾರೋ ಮಾವಾರ ಕೊಟ್ಟು ಹೋಗ್ಯಾರ ಏನು ನಿನಗ ತಿನ್ನಾಕ ಚಾಕ್ಲೇಟ್ ಏನೈತೆ ಆಮೇಲೆ ಯಾರಿಗೂ ನನ್ನ ಮಗಳ ಮೇಲೆ ಎರಡು ಪ್ರೀತಿ ನೋಡ್ರಿ ಅವ ತಂಗಿ ಕಾಸು ನಿಮ್ಮ ಅಣ್ಣ ಇತ್ತಂತ ಅಂತ ನೋಡುವ ಇವ್ ಕಟ್ಟವ ನೀ ಅದು ಚಿತ್ತಿನ ಗೊತ್ತೈತ ಅವಾಗ ಹಿಂಗೈತೆ ಅದ ಗೊತ್ತಾಗೆ ಕೊಟ್ಟಾನಪ್ಪ ಏನು ಚೀಟ್ಗಳನ್ನ ತಗೊಂಡಿಪ್ಪ ಪಟ್ಟ ಬಾಯವ್ರನ್ನ ಮುಂದೆ ಹೋಗಿರ್ತಾನ ಹಾ ಹಾ ಇನ್ನು ಹಿಂದಿಂದ ಇವ್ರಿಗೆ ಅಂತ ಕೊಡಬಾರ್ದು ಕೊಟ್ಟ ಬಾ ನೆಲಬಾಗ ನಾವು ಗಿಡದಾಗ ಹಣ್ಣ ಬಾಯಾಗ ಮಣ್ಣನ ನಡಿ ಹೋಗ್ಬಿಡ ಆಯ್ತಪ್ಪ ನಾ ಬರ್ತೀನಿ ನೋಡಿಪ್ಪ ಪೊಲೀಸ್ ಅವ್ರ ಬಿಡಿ ಆತದ
ಕೊಡಲೆ ಮಕ್ಕൾക്ക് ಮಂಗಳಾರತಿ ಕೊಡನಂತೆ ತಡಿ ಓ ಮಗನ, ನೀ ಯಾಕೆ ಎದರ್ತಿ? ಅವ್ರಿಗೆ ಹೊತ್ತು ನೋಡು ಸಂಸ್ಕಾರಕ್ಕೆ. ಮತ್ತ ತಡಾಕ ಬಾ ಮಾಡೋದು ಲಗ್ನದ ಪಂಚಾಯತಿ ಹಂಗಾರ ಹೊಡಿ. ಮದುವೆ ಎಷ್ಟು ದಿನ ನೀರುತ್ತೀಯಲ್ಲ ಶಿವಲ್ತಿ
ನೀಗಿಲ್ಲ ಗಲ್ಟಿ ಸೂಳೆಯ ಬಸಿ ಹಲ್ಟಿ ಪತಿಮೆಲ್ಲ ಪಾಟಿ ನೀಗಿಲ್ಲ ಗಲ್ಟಿ ಸೂಳೆಯ ಬಸಿ ಹಲ್ಟಿ ಪಾಟಿ ಮೇಲ ಪಾಟಿ ನೀ ಅದಿಯ ಬಾಳ ಗಿಲ್ಲ ಗಂಟಿ ಹೌದ್ ಮತ್ತೆ ನೀನ್ ಗಂಟೆ ಹೊಡ್ಯಾಕ್ಬೇಕಲ್ಲ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಲ್ಟಿ ಸೂರ್ಯ ಬಸಿ ಹಲ್ಟಿ ಪಾಟಿ ಮೇಲ ಪಾಟಿ ನೀಗಿಲ್ಲ ಗಲ್ಟಿ ಸೂರ್ಯ ಬಸಿ ಹಲ್ಟಿ ಪಾಟಿ ಮೇಲ ಪಾಟಿ ನೀಗಿಲ್ಲ ಗಲ್ಟಿ ಸೂಳೆಯ ಬಸಿ ಹಲ್ಟಿ ಪಾಟಿ ಮೇಲ ಪಾಟಿ ನೀಗಿಲ್ಲ ಗಲ್ಟಿ ಸೂಳೆಯ ಬಸಿ ಹಲ್ಟಿ ಏ ಮಾವ ಎಲ್ಲಿ ನೋಡ್ತೀರ ಅಲ್ಲಿ ಕೂತ್ ಬರೋಕತ್ತ ಕೇಳಯ್ಯ ಪೊಲೀಸ್ ಮಾವ ಶೋಧಿಸಿರುವಳಲ್ಲ ಇವಳ ದೇವತೆ. ಎತ್ತ ನೋಡಿದರತ್ತ ಹೋ ಬಳ್ಳಿಗಳ ಸಾಲು, ಚಿಲಿಪಿಲಿ ನಾದದಿಂದ ಜೇಕರಿಸುವ ಹಕ್ಕಿ ಪಕ್ಷಿಗಳ ನನ್ನ ಮನಸ್ಸಿಗೆಲ್ಲ ಆನಂದದ ಒಣಗಿರುತ್ತೇನೆ ನಾ ಹಾಡಲು ಮಾತಿಲ್ಲ ಕಥೆಯಿಲ್ಲ
ಇದೆ ಬಡಿತ ಜೋರಾಗಿದೆ जहाँ हमेशा कर नहीं तो पीने से क्या मजा। जहाँ हमेशा कर नहीं तो पीने से क्या मजा। कौन रे उन्हें बिस्तर में लड़की नहीं तो सोने से क्या मजा। ಸಂತೋಷ ಪರಮ ಸಂತೋಷ ಈ ಮುಂಜಾನೆ ಮುಸುಕಿನಲ್ಲಿ ಹಸನ್ಮುಖಿಯಾಗಿ ನಸುನಗುತ್ತಾ ಹಾಡುವ ಈ ಕುಸುಮ ಯಾರ ತೋಟದಲ್ಲಿ ಅರಳಬೇಕು ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾರ್ತಿ ಈ ಹೂವಿನೊಳಗೆ ಹೂವಾಗಿ ಬೆರೆತು ಹೋಗಿದಳ ಓಹೋ ಇವಳಂತೂ ನಾವು ಬಳಿಸುವಾದ ಮಗಳು ಪಲ್ಲವಿ ಇನ್ನಲ್ಲೇನು ಹಾವಾಗಿ ಕಚ್ಚಲು ಎಲ್ಲ ದುಂಬಿಯಾಗಿ ನೀರಲು ಹಾ ಪಲ್ಲವಿ ಯಾರು ನಾನೇ ನಿನ್ನ ತಂದೆ ರಾಜರಾಜನ ಸ್ನೇಹಿತ ನಾನವಾಗಿ ತ್ಯಾಗರ. ಅರ್ಥವಾಯಿತು. ಹೌದು, ನ್ಯಾಯವಾದಿಗಳು ಆ ಧರ್ಮದ ಉಡುಪನ್ನ ಬಿಟ್ಟು ಈ ಗುಂಡ ಡ್ರೆಸ್ ಎಲ್ಲ ಧರಿಸಿ ಇಲ್ಲಿಗೆ ಬಂದಿರುವಿರಲ್ಲ, ಕಾರಣ ವರ್ಷ ಪೂರ್ಣ 18 ತಂಡವ ನಿನಗೆ ನನ್ನ ಟೆಸ್ಟ್ಗೆ ಹಾರಿ ತೋರಿಸಿ ನಿನಗೆ 35 ಭಾಗ ಕಲ್ಪಿಸಬೇಕೆಂದು ಬಂದಿರುವ ಆ ವಿಚಾರಕ್ಕೆ ನನ್ನ ತಂದೆ ಇದ್ದಾನೆ, ನೀವಲ್ಲ. ನೀವೀಗ ಬಂದ ದಾರಿಗೆ ಸುಂಕವಿಲ್ಲದೆ ಸುಮ್ಮನೆ ಹೊರಟು ಹೋಗಿರಿ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಪಲ್ಲವೇ, ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ನಾನೇ ನಿನ್ನದ ಪಟ್ಟದ ರಾಜನಾಗಬೇಕೆಂದು ಬಂದಿರುವೆ. ತ್ಯಾಗರಾಜ್, ಈ ಶ್ರೀಮಂತ ಕುವರಿಗೆ ಅಲ್ಲದನ್ನಾಡಿ ನಾನೇ ಪಲ್ಯದ ರಾಜನೆಂದು ದಿಟ್ಟವಾಗಿ ನುಡಿದ್ರೆ ನುಡಿದ ನಿನ್ನ ನೋಡಿಗೆ ಕಡಿದು ಹಾಕಬೇಕಾಗಿತ್ತು. ಎಚ್ಚರ ಎಚ್ಚರ. ನನಗೆ ಎಚ್ಚರ ಹುಚ್ಚುಕೋರೆ ರೆಕ್ಕೆ ಬಲೆಯಾದ ಹಕ್ಕಿನೇನಾಗೆ ಈ ಸೊಕ್ಕಿನಿಂದ ಹಾರಾಡಿ
ನನ್ನ ಮಾತಿಗೆ ನೀ ಮಿಕ್ಕಿ ನಡೆದರೆ ನಿನ್ನ ಶೀಲ ಕುಕ್ಕಿ ತಿನ್ನೋದೆ ನನ್ನ ಬಲವಾದ ಛಲ. ಆ ನಿನ್ನ ಛಲಕ್ಕೆ ಹೇಗೆ ನನ್ನ ಬಲ ಉಪಯೋಗಿಸಬೇಕು ಅನ್ನೋದು ನನಗೂ ಚೆನ್ನಾಗೇ ಗೊತ್ತು. ಎಲ್ಲೇ ಗತ್ತುಗಾರತೆ ಎಲ್ಲ ಹುಡುಗರ ಮೇಲೆ ಎಲ್ಲ ಬಲ್ಲೆ ನಿನ್ನ ಕಲೆ ಬೀಸಿದರೆ ನಿನ್ನ ಸೌಂದರ್ಯದ ಸರೋವರದ ಸೆಲೆ ನನ್ನ ಪ್ರೇಮ ಬಲೆಯಲ್ಲಿ ಬತ್ತೆ ನಿಲ್ಲುವುದು ಓಕೆ. ಆಗ ನಿಮ್ಮಪ್ಪ ಕತ್ತಿ ಕಟಾಯಿ ಹಿಡಿದು ತನ್ನ ಅರಮನೆ ತನ್ನೆಲ್ಲ ತಲುಪಿಸಿದ್ರು. ಕಠಿಣವಾಗಿ ಹೋದ ನಿನ್ನ ಶೀಲ ಮತ್ತೆ ಜೀವಿ ತಂದು ಬರಲಾರದು. ಎಚ್ಚರದಿಂದ ಒಪ್ಪಿಕೋ. ತ್ಯಾಗರಾಜ್, ನೀನೊಬ್ಬ ನ್ಯಾಯಾಧೀಶರ ಎದುರು ನಿಂತು ನ್ಯಾಯ ಅನ್ಯಾಯಗಳನ್ನ ವಿಚಾರಿಸುವ ವಕೀಲನೇ ಇಂಥ ಹಲವಾರು ಕೆಲಸಕ್ಕೆ ಕೈ ಹಾಕಿದ್ರೆ ಅಜ್ಞಾನ ತುಂಬಿದ ನಿನ್ನ ಬುದ್ಧಿಗೆ ಬರೆ ಎಳಿವೆ ಜೋಕೆ. ನನಗೆ ಬರೆಯುವ ಹಳೆಯದ ಬಾಲೆ ಹೊಚ್ಚ ಕನ್ನಡದಲ್ಲಿ ತಿಳಿಸಿರುವ ನಿನಗೆ ಅಂತ ತಿಳಿದೈತೋ ನನ್ನ ಮಾತಿನ ಸರಮಾಲೆ. ನೀವೀಗ ನನ್ನ ಮನೆಗೆ ಬಂದರೆ ಇಂದ್ರನಗರ ಸಭಾಂಗನ ರಾಣಿ ಆಗುವೆ ನನ್ನೊಡಗಡೆ. ಏನೋ ಹುಚ್ಚ, ನಿನ್ನ ಚುಚ್ಚು ಮಾತಿಗೆ ಮಳೆಯಾಗುವ ಮಕ್ಕಳಲ್ಲ ಈ ಪಲ್ಲವಿ. ಇಂದಿನ ಸಭಾ ದಿನ ನನ್ನ ಮನೆಯ 10 ಭಾಗದಲ್ಲಿ ನಡೆಯುತ್ತಿದೆ. ಗೊತ್ತಿಲ್ಲವೇನೋ ನಾಚಿಕೆ ಇಲ್ಲದ ನರ ದಾಮಣೆ. ನಾಚಿಕೆ ನಾಚಿಕೆ ಮುನ್ನೂರಕ್ಷರ ಮರ್ಮ. ನಾಚಿದ್ದರೆ ನಾನೀಕೆಯ ಕಾರ್ಯಕ್ಕೆ ಕೈ ಹಾಕಿದ್ರಲ್ಲ ಪಲ್ಲವೇ. ಈ ಚರಗಾರ ತ್ಯಾಗರಾಜನಿಗೆ ಈ ವಿರೋಧವಾಗಿ ವರ್ತಿಸಿದರೆ ನಿನ್ನ ಕಳೆ ಬರದ ಕಳೆ ಅವಕಾಶದೊಂದು ಆಪಿಸಿ ಕೈಲಾಸದ ಪುರುಷನ ಬಡಾವಣೆಗೆ ಶಿಫಾರಸುವಾದಿತ್ತು. ಎಚ್ಚರದಿಂದ ಒಪ್ಪಿಕೋ. ನಾನಿನ್ನ ಪ್ರೇಯಸೆಂದು ಪ್ರೇಯಸಿ ಏನೋ ಅರಸಿಯನ್ನ ಕಾಣದ ಬೇವರಸಿ. ನಿನ್ನತೆಯೇ ರಸಿಕರ ರಾಜನಿದ್ದು ಹಿಂದೆ ಮಹಿಷಾಸುರನೆಂಬ ದಿಟ್ಟ ರಾಕ್ಷಸ ಪಟ್ಟದ ರಾಜನಿದ್ದು ನೆತ್ತಿ ಸೀರಿಸಿಕೊಂಡ ಜಗನ್ಮಾತೆ ದೇವಿಯ ಕೈಯಲ್ಲಿ. ಅದರಂತೆ ನೀನು ಕೆಲಸ ಮಾಡಲು ಮುಂದಾದ್ರೆ ಅಂತ್ಯೋಗಿ ಹಿಂದೆ ಕಶ್ಯಪನ ರಕ್ತ ಕುಡಿದಂತೆ ನಿನ್ನ ರಕ್ತ ಕುಡಿಯದೆ ಬಿಡಲಾರೆ. ಬೋರ ಗಂಡಸೋದಿ ಮುಂದೆ ರಕ್ತ ಅದು ಚಾಲಗಾರನ ರಕ್ತ. ನನ್ನ ರಕ್ತ ಕುಡಿಯುವ ರಾಕ್ಷಸೆ ಮೋಸದಿಂದ ಹಂದಿಯಾಗಿ ಬಂದು ನನ್ನ ಕಶ್ಯಪನನ್ನು ಕೊಂದ ನನ್ನ ಕಷ್ಟವನ್ನು ಗಂಡಸ ನೋಡುತ್ತಲ್ಲವೇ. ಹಿಂದಿನ ಮಾಯದ ಛಾಯೆ ನನಗೆ ಬೇಸಿ ನೀ ದೂರ ಸರಿದರೆ ಆರತಿ ಅಂತ ನಿನ್ನ ರೂಪ ನನ್ನ ಕೋಪಾಗ್ನಿ ಕೆಂಡದಲ್ಲಿ ಸುಟ್ಟು ಹೋಗುವುದು ಖಂಡಿತ. ಹಾಗೇನಾದ್ರೂ ನ್ಯಾಯವಾದಿ ಎಂಬುವನು ನಾಯಿಯಾಗಿ ನನ್ನ ಸನಿಹ ಬಂದ್ರೆ ನಿನ್ನನ್ನ ಎದ್ದು ಬಂದು ಎದೆಗೆ ಒಯ್ತಾರೆ ಈ ಸಮಾಜದ ವೀರ ಗರತಿಯರು. ಸಮಾಜ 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 ಹಿಂದೆ ರಾಮಾಯಣ ಮಹಾಭಾರತ ದ್ರೌಪದಿ ಸೀತೆಯರಲ್ಲಿ ಕೆಣಕಿದಾಗ ಏಕೆ ಮೊಕ್ಕಾಗಿ ಕುಳಿತ ನಿನ್ನ ಸಮಾಜದ ಜನ. ಈಗ ಕಲುಗದಲ್ಲಿ ದೇವರೇ ಗಂಡನೆಂದು ನಂದು ಪಾದ ಪೂಜೆ ಮಾಡಿ ಶಂಭುಲಿಂಗನ ದರ್ಶನಕ್ಕೆ ಹೋಗಿ ವಯಸ್ಸು ತುಂಬಿದ ಹರೆಯದ ಹುಡುಗರೊಂದಿಗೆ ಹಾರಾಡಿ ಬಂದ ಹರೆಯದ ಹಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಡು ಸಮಾಜದಲ್ಲಿ ಸೂರ ಸುಬೇದಾರ ನನ್ನ ಗಂಡನೆಂದು ರಾತ್ರಿಯಲ್ಲಿ ಆರತಿ ಎತ್ತಿ ತ್ರಿಮೂರ್ತಿಗಳ ಅಂಗ ಸುಖ ಬಯಸಿದ ಮಂಗ ಜಾತಿ ಹೆಚ್ಚು ಹಣ್ಣುಗಳಿಸಿಲ್ಲ ಈ ನಿನ್ನ ಸಮಾಜದಲ್ಲಿ ಶ್ರೀಮಂತನೋತ್ತರನೆ ಎಂದು ವರದ ಕೈ ಹಿಡಿಯಲಾರದ ಹರಣಿಯಾಗಿ ನನ್ನಂತ ಅರೆದ ಹುಡುಗರ ಬೆನ್ನತ್ತ ತಿರುಗುವ ನಿನ್ನಂತ ಅರೆದ ಹಾಲರದ ಹಣ್ಣುಗಳಿಸಿಲ್ಲ
ನಿನ್ನ ಸಮಾಜದಲ್ಲಿ ಅಂದಾಗ ನಿನಗೇಕೆ ಭಯ ಬಾಯನ್ನಾಳಾಗಲ್ಲ. ಈ ಮೋದನ್ನ ಬೊಗಳುವ ನಿನ್ನ ರಕ್ತ ಜಾರತನದ ರಕ್ತ. ಹರಿದು ಹೋದ ಬತ್ತಿಯಲ್ಲಿ ದೀಪ ಹಚ್ಚುವ ನನ್ನ ತಾಯಿಗೆ ಜಾರತನಂದು ಬಗಳಿದೆಯೋ ಮುಗಿಯುತ್ತೋ ನನ್ನ ಚೀಲದ ಸೊಬಗು. ಮೊದಲು ಕೈ ಬಿಡ ಇದರ ಅಪರಾಧ ಏನಿನ? ನನ್ನ ಕಾಲು ಹೋಗದ ಚದರಂಗಾಟದಲ್ಲಿ ಓಡಿ ಬಂದ ನೀನ್ಯಾವನಲ್ಲಿ? ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಶಿರ ಹಿಡಿದು ನಮ್ಮೂರ ಭಾರ ಬಾಗಿಲು ನೇತು ಹಾಕಲು ಬಂದಿರುವ ಪರಶುರ ಮರ್ಯಾದೆಯಿಂದ ಬೋಲೆ ಪರಶುರಾಮನೆಂದು ಇರದಿದ್ದರೆ ಕಾಮದಿಂದ ತುಂಬಿದ ನಿನ್ನ ದೇಹವನ್ನು ಶೀಳಿ ಓಂ ಹವನದ ಅಗ್ನಿಕೂಟಕ್ಕೆ ಆಹುತಿ ಮಾಡುವೆ. ನನಗೆ ಎಚ್ಚರ. ಎಚ್ಚರ ಎಂದು ಬದುಕರಿಸುವ ಹುಚ್ಚ ಈ ಗಾಳಿನ ಆರಂಭದ ಮಾಡೋದೆ. ಈ ಎರೆದ ಬಾಳಿ ಬಿಡಿಸಲು ಬಂದರೆ ಮುಂದ ನಿಮ್ಮ ಬಾಳಿಗೆ ರಾಗ ಹಾರಿಸಿ ನಿಮ್ಮೆದೆಗೆ ಗುಂಡಿನ ಮಾಡಗೈದು ಕೋರ್ಟಿನ ಕಟ್ಟೆ ಹತ್ತಿಸುವೆ. ನೀನು ಎಚ್ಚರ. ನೀ ಹಾರಿಸುವ ಗುಂಡಿಗೆ ಹೆದರಿ ಈ ಕಂಡರೆ ಕರತಿಯನ್ನು ನಿನಗೊಪ್ಪಿಸಿ ಹೋಗಲಿಕ್ಕೆ ಸಡ್ಡನಲ್ಲ ಈ ಪರಶುರಾಮ್. ನಿನ್ನಂತ ನೂರಾರು ಗುಂಡಿಗಳ ಕಣ್ಣು ಕಿತ್ತು ನಿತ್ತ ಹಿಂದ 16 ಗರತಿಯರ ಶೀಲ ಕಾಪಾಡುವ ಹಿಂಡುಲಿಗಳ ಗಂಡ ಇವನು. ಇದನ್ನು ನೀತಿಯರೇ ನಿನಗೆ ಕೋರ್ಟಿನ ಬೆದರಿಕೆ ಹೇಳಿದರೆ ನಿನ್ನ ಕೋರ್ಟಿನ ಎದುರಿಗೆ ನಿನ್ನ ಕರಿಕೊಟ್ಟನ್ನು ಹಿಡಿದು ಅವರನ್ನಂತೆ ನ್ಯಾಯಾಧೀಶರ ಎದುರಿಗೆ ಹರಿಯದ ಬಾಯಿನ ಚಪ್ಪಲಿಸರ ಮಾಡಿ ನಿನ್ನ ಕೊರಗೆ ಹಾಕದಿದ್ದರೆ ನಾನು ಕನ್ನಡ ನಾಡಿನ ಕುಲಪುತ್ರ ಗಂಡುಗಲಿ ವೀರ ಪರಶುರಾಮನೇ ಅಲ್ಲ. ಲೇ ಪರಶುರ, ವಕೀಲನಾದ ನನ್ನ ಹೃದಯ ಅವಮಾನ ಮಾಡುವ ಮೂರ್ಖ. ನೀನು ವಕೀಲರಲ್ಲ, ಸಾವಿರಾರು ಬಡ ಮನೆ ಹಿಡಿದ ಮನೆ ಮೂರ್ಖ. ನೀನೊಬ್ಬ ನ್ಯಾಯಾಧೀಶರಿಗೆ ನಿಂತು ನ್ಯಾಯ ಹೇಳುವ ವಕೀಲನಾಗಿ ಇಂಥ ಎಸ್ಗೆತ್ತನ್ನು ಕೆಲಸ ಮಾಡುತ್ತಿದ್ದೇನೆ. ನಿನಗೆಲ್ಲವೇ ನ್ಯಾಯದ ಬೆಲೆ. ನಿನ್ನಂತೆ ವಕೀಲನಾಗಿ ನ್ಯಾಯ ಕಾಪಾಡಿ ಸ್ವತಂತ್ರವನ್ನು ಗೆದ್ದರಲ್ಲ ಆ ನಮ್ಮೆಲ್ಲರ ಅಣ್ಣ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನ್ಯಾಯವಾಗಿ ಹೋರಾಡಿ ಗೆಲ್ಲದಿದ್ದರೆ ನೀನು ಇನ್ನೊಬ್ಬರ ಗುಲಾಮನಾಗಿ ಬ್ರಿಟಿಷರ ಭೂಮಿಯ ಕೂತಿದ್ದೆ. ಅಂತ ರಾಯಣ್ಣನ ಹೆಸರೇಕ ಸಾಕು. ನೀನು ಗಂಡಸಲ್ಲ, ನರಸಂತ ಪುಂಡ. ಈ ಕನ್ನಡವನ್ನು ಓದುವ ನೀನು ಹಿಂದೆ ನಿನ್ನ ತಂಗಿ ಸೀಲ ಹೋದಾಗ ಎಲ್ಲೆತ್ತ ನಿನ್ನ ನ್ಯಾಯದ ಹೋರಾಟ. ಮರೆಯಾಗಿ ಹೋದ ನನ್ನವರಿಗೆ ಮತ್ತೆ ತುಪ್ಪದ ಅರಿಬಿಟ್ಟು ಉಳಿಸುತ್ತದೆ ನನ್ನ ಹೃದಯದಲ್ಲಿ. ಶ್ರೀಮಂತರಾಗಿಗಳೇ, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಅವನಿಗೆ ಪತ್ತೆ ಹಚ್ಚಿದರೆ ಅವತ್ತೇ ಅವನ ರಕ್ತ ಗುರು ಅವನ ಮಾಂಸವನ್ನು ನೆರಿನೈಗೆ ಹಂಚಾಕಿ ವಂಚನೆಯಿಂದ ಮಂಚದ ಮೇಲೆ ಕುಣಿದತ್ರ ಹುಲಿರಾಯ ಹರಿ ಹಾಕಿದರು. ಅವನನ್ನು ಗರಗರಿ ತಿರುಗಿಸಿ ಕಡಿದು ಹಾಕಿ ಆ ಹಿಂಡುಳಿನ ಗಂಡ ನನ್ನಾಗಿ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ನೀಡಿರುತ್ತದೆ. ನಾನು ನಿಮ್ಮಂತ ಹೆಣ್ಣು ಹುಲಿಗಳ ಗಂಡ ಗಂಡು ಗಲಿವೀರ ಪರಶುರಾಮನೇ ಅಲ್ಲ. ರಾಮ, ಇವತ್ತು ಈ ಹೆಣ್ಣು ನೀನು ಬಂದು ಕಾಪಾಡ್ದಿಲ್ಲ. ಈ ಸಮಯ ಹೋಗಲೇ. ಮುಂದೆಂದಾದರೂ ಇದರ ಅಂದರಪ್ಪ ನಾನೇ ಸವಿಸ್ತೇನೆ. ನನ್ನ ಅಪ್ಪರೇ
ಮನೆಗೆ ಹೋಗಬಹುದು. ನಿಲ್ಲಿ ಪರಶುರಾಮ, ಈ ಬೇಟೆಗಾರನ ಬಲಿ ಅಂತ ನನ್ನನ್ನು ಪಾರು ಮಾಡಿದ ನಿಮಗೆ ಧನ್ಯವಾದಗಳು. ನೀವೀಗ ನಡೆದದ್ದು ಮಾತಾಡ್ಸ್ಕೊಳ್ತೀರಾ? ಅದೇನು ಅಂತ ತಿಳಿಸಿ ಹೇಳಿರಲ್ಲ. ನಿಮ್ಮ ನ್ಯಾಯ ನಿಷ್ಠೆಗೆ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಅದಕ್ಕಾಗಿ ನನ್ನನ್ನ ನಿಮ್ಮ ಸಂದೇಶ ಸ್ವೀಕರಿಸಿರಿ ಅಂತ ತಮ್ಮ ಪಾದಕ್ಕೆ ಬೇಕು. ಎದ್ದೇಳು ಪಲ್ಲವಿ, ನೀನು ನನ್ನ ಮೆಚ್ಚಿರಬೇಕು. ಆದರೆ ಅದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕೆಂದರೆ ನಾನು ಒಬ್ಬ ಬಡವ. ಮೇಲಾಗಿ ನಿನ್ನ ತಂದೆ ನನ್ನ ಹುಟ್ಟಾಕುರವೇ. ಅದಕ್ಕಾಗಿ ದಯವಿಟ್ಟು ಆ ಮಾತು ಮರೆತು ಬಿಡು. ಆ ಮಾತನಾಡ್ಬೇಡಿ ನಡುವಿಯ. ನೀವು ಶ್ರೀಮಂತರಾಗಿದ್ದು ನಿಮ್ಮ ಮನೆ ಶ್ರೀಮಂತಿಕೆಯಾಗಿದೆ. 3 ವರ್ಷದಿಂದ ಕೂಡಿಕೊಂಡು ನಿಮ್ಮ ವಿದ್ಯೆಗೂ ನಾನು ತುಂಬಾ ಮೆಚ್ಚಿದ್ದೇನೆ. ನನ್ನನ್ನ ನಿಮ್ಮ ಸುದ್ದಿಯಿಂದ ಸ್ವೀಕರಿಸಿ ಅಂತ ಬೇಗ ಅಪ್ಪಿಕೊಳ್ಳಿ. ಆಯ್ತು ಪಲ್ಲವಿ, ಈ ನಂದನದ ಹೋರಾಟದಲ್ಲಿ, ಈ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ನೀ ನನ್ನ ಸತಿಯನ್ನು ಸ್ವೀಕರಿಸಿದ್ದೇನೆ. ಎಲ್ಲಿ ನಗುತ್ತಾ ಹಾಡುವ ಒಂದು ಪ್ರೇಮ ಗೀತೆ.
ಹೃದಯ ಮಂದಿರ ಸ್ವಾಗತ ಬಯಸಿದೆ ಹೃದಯ ಮಂದಿರ ಈ ನಮ್ಮ ಸಂಗಮ ಅವಿರತ ಮಧುರ ಅವಿರತ ಮಧುರ ಅವಿರತ ಮಧುರ ಚಂದ್ರಿಕೆ ನನ್ನ ಸನಿಹಗೆ ಸಾಗರ ನನ್ನ ಬಾಳು ಸುಂದರ ಈ ರಾಮನ ಜಾನಗೆ ಪಾಪಡುವೆ ಸಿಹಿಗಾನಿಗೆ ಬರಲೇ